ಮುಖ್ಯವಾಗಿ ಈ ಒಂದು ಫೋನು ತುಂಬ ಅಂದರೆ ತುಂಬ ಸ್ಮೂತ್ ಆಗಿದೆ, ಜೊತೆಗೆ ನೈಸ್ ಇದೆ. ಕೈಲಿ ಹಿಡ್ಕೋತು ಅಂದರೆ ಬಿದ್ದೋಗೋ ಚಾನ್ಸ್ ಇರುತ್ತೆ, ಬಿದ್ದೋದ್ರೆ ನಿಮಗೆ ಗ್ಲಾಸ್ ಹೊಡೆದೋಗುತ್ತೆ, ಗ್ಲಾಸ್ ಹೊಡೆದೋದ್ರೆ ತುಂಬ ಅಂದರೆ ತುಂಬ ದುಡ್ಡು ಖರ್ಚು ಮಾಡಬೇಕಾಗತ್ತೆ. ಸೊ ನಾನು ಸಜೆಷನ್ ಕೊಡೋದಿಷ್ಟೇ, ನಿಮಗೆ ಫೋನ್ ಪರ್ಚೇಸ್ ಮಾಡಿದ ತಕ್ಷಣ ಯಾವುದೇ ರೀತಿ ಬ್ಯಾಕ್ ಕವರ್ ಕೊಡೋಲ್ಲ, ಅದಕ್ಕೋಸ್ಕರ ಯಾವುದಾದ್ರೂ ಈ ಥರ ಒಂದು ಬ್ಯಾಕ್ ಕವರ್ನ ಪರ್ಚೇಸ್ ಮಾಡಿ, ಆಮೇಲೆ ಈ ಥರ ಓಲಿರುವಂಥ ಬ್ಯಾಕ್ ಕವರ್ನ ಪರ್ಚೇಸ್ ಮಾಡಿ. ಯಾಕಂದರೆ ನಿಮ್ಮ ಒಂದು ಫೋನ್ ಪಕ್ಕದಲ್ಲಿ ಈ ಜಾಗದಲ್ಲಿ ಪ್ರೊಸೆಸರ್ ಇರುತ್ತೆ, ಪ್ರೊಸೆಸರ್ ಇದ್ದಾಗ ಆ ಒಂದು ಪ್ರೊಸೆಸರು ಈ ಒಂದು ಲೋಗೋ ಕನೆಕ್ಟ್ ಆಗಿರುತ್ತೆ, ಹೀಟೆಲ್ಲ ನಿಮಗೆ ಡಿಸಿಪೇಟ್ ಆಗ್ತಾ ಬರುತ್ತೆ. ಸೊ ಕಂಪ್ಲೀಟ್ ಫೋನ್ ತುಂಬ ಈಟ್ ಪ್ರೊಡ್ಯೂಸ್ ಆಗುತ್ತೆ, ನಿಮ್ಮ ಕೈಲಿ ಮುಟ್ಟಿದ್ರೆ ಗೊತ್ತಾಗಲ್ಲ, ಬಟ್ ಆದರೆ ಅದು ಎಲ್ಲೋ ಒಂದು ಕಡೆ ಈಟ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಈ ಥರ ಒಂದು ಪೌಚ್ ಇತ್ತು ಅಂದರೆ ನಿಮಗೆ ಹೀಟು ಅಲ್ಲಿಂದ ಹೊರಗಡೆ ಬರುತ್ತೆ. ಆದರೆ ತುಂಬ ಜನ ಇದನ್ನು ಸ್ಟೈಲ್ಗೋಸ್ಕರ ಈ ಥರ ಓಪನ್ ಇರುತ್ತೆ ಅಂತ ಅನ್ಕೋತೀರ, ಅದು ಕೂಡ ಒಂದು ರೀಸನ್ ಆಗಿರ್ಬೋದು. ಬಟ್ ಆದರೆ ಹೀಟ್ ಡಿಸಿಪೇಷನ್ಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಈ ಥರ ಹೋಲ್ ಇರುವಂಥ ಪೌಚ್ನ ತಗೊಂಡ್ರೆ. ಇನ್ನು ಎರಡನೇ ವಿಚಾರ ಏನಂದರೆ, ಈ ಮೊಬೈಲ್ ಸುತ್ತ ಲೈನ್ಸ್ಗಳು ಬರೆದಿರ್ತಾರೆ, ಇಲ್ಲಿ ನೋಡಿ ಇಲ್ಲೊಂದು ಲೈನು, ಇಲ್ಲೊಂದು ಲೈನು, ಮೇಲ್ಗಡೆ ಒಂದು ಲೈನು. ಆ ಲೈನ್ಸ್ಗಳು ಯಾಕಪ್ಪ ಕೊಡ್ತಾರೆ ಅಂದರೆ, ಮೊಬೈಲಲ್ಲಿ ಸಿಗ್ನಲ್ ಪ್ರೊಡ್ಯೂಸ್ ಆಗುತ್ತಲ್ವಾ, ವೈಫೈ, ಬ್ಲೂಟೂತು, ಜಿ ಪಿ ಎಸ್ಸು ಅದೆಲ್ಲ, ಅದನ್ನೆಲ್ಲ ತಗೊಬಂದು ಆ ಲೈನ್ಸ್ಗಳಿಗೆ ಕನೆಕ್ಷನನ್ನು ಕೊಟ್ಟಿರ್ತಾರೆ. ಅದರಿಂದಾಗಿ ನಿಮ್ಮ ಸಿಗ್ನಲ್ ಸ್ಟ್ರೆಂತು ಕೂಡ ಬೂಸ್ಟ್ ಆಗುತ್ತೆ. ತುಂಬ ಜನ ಡಿಸೈನ್ಗೋಸ್ಕರ ಕೊಟ್ಟವ್ರು ಅನ್ಕೋತೀರಾ, ಬಟ್ ಆದರೆ ಅದು ಸುಳ್ಳು, ಡಿಸೈನ್ಗೋಸ್ಕರ ಕೊಟ್ಟಿರೋದಲ್ಲ, ಆ ಸಿಗ್ನಲ್ ಸ್ಟ್ರೆಂತನ್ನು ಬೂಸ್ಟ್ ಮಾಡೋಕ್ಕೋಸ್ಕರ ಒಳಗಡೆ ಪ್ರೊಡ್ಯೂಸ್ ಆದಂಥ ಸಿಗ್ನಲ್ನ ಆ ಲೈನ್ಸ್ಗಳ ಮುಖಾಂತರ ಹೊರಗಡೆ ಕಳಿಸ್ತಾ ಇರ್ತಾರೆ. ನೀವೇನಾದರೂ ಈ ಲೈನ್ಸ್ಗಳಿಗೆ ಟೇಪ್ ಹಾಕ್ಬಿಟ್ಟು ಫುಲ್ಲು ಆ ಒಂದು ಫೋನ್ನ ಯೂಸ್ ಮಾಡ್ತು ಅಂದರೆ ತುಂಬ ಅಂದರೆ ತುಂಬ ಲ್ಯಾಗ್ ಆಗ್ತಾ ಇರುತ್ತೆ ಫೋನು, ಇಂಟರ್ನೆಟ್ ಕರೆಕ್ಟಾಗಿ ಕ್ಯಾಚ್ ಆಗೋಲ್ಲ, ವೈಫೈ ನೆಟ್ವರ್ಕ್ ಎಲ್ಲ ಸ್ಲೋ ಆಗುತ್ತೆ. ಅದಕ್ಕೋಸ್ಕರ ಆ ಸ್ಟ್ರೆಂತನ್ನು ಬೂಸ್ಟ್ ಮಾಡೋಕ್ಕೋಸ್ಕರ ಆ ಲೈನ್ಸ್ಗಳನ್ನ ಕೊಟ್ಟಿರ್ತಾರೆ. ಬೇಕಾದರೆ ನೀವು ಟೆಸ್ಟ್ ಮಾಡಿ ನೋಡಿ, ಒಂದು ಟೇಪ್ ಹಾಕ್ಬಿಡಿ ಆ ಲೈನ್ಸ್ಗಳ ಮೇಲೆಲ್ಲ, ಆಮೇಲೆ ಫೋನ್ನ ಯೂಸ್ ಮಾಡಿ, ತುಂಬ ಅಂದರೆ ತುಂಬ ಸ್ಲೋ ಆಗಿಬಿಡುತ್ತೆ ಫೋನು. ಸೊ ಅದಕ್ಕೋಸ್ಕರ ಈ ಥರ ಬ್ಯಾಕ್ ಕವರ್ ತೊಗೋಬೇಕಾದ್ರೂ ಕೂಡ ಇದನ್ನು ನೋಡಿ ತಗೊಳ್ಳಿ, ಆಮೇಲೆ ಆ ಒಂದು ಲೈನ್ಸ್ ಏನಕ್ಕೆ ಬರ್ದವ್ರೆ ಅಂತಲೂ ಕೂಡ ತಿಳ್ಕೊಳ್ಳಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋಗೊಂದು ಲೈಕ್ ಮಾಡಿ. ನಮ್ಮ ಒಂದು ಚಾನಲಲ್ಲಿ ಮೊದಲನೇ ಬಾರಿ ಒಂದು ಆಪಲ್ ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ನನಗೆ ಈ ಒಂದು ಪ್ರಾಡಕ್ಟ್ ಸಿಕ್ಕಿದ್ದು, ಇಷ್ಟು ದಿನ ಏನು ವಿಡಿಯೋಸ್ ಮಾಡಿದೆ ಯೂಟ್ಯೂಬಲ್ಲಿ, ಅಲ್ಲಿ ಬಂದಂಥ ಅಮೌಂಟಿಂದ ಈ ಒಂದು ಐಫೋನನ್ನು ಪರ್ಚೇಸ್ ಮಾಡಿದೆ. ಇದೇ ರೀತಿ ನಮ್ಮ ಒಂದು ವಿಡಿಯೋಸ್ಗೆ ಸಪೋರ್ಟ್ ಮಾಡ್ತು ಅಂದರೆ ಇನ್ನು ಮುಂದೆ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳನ್ನ ಅನ್ಬಾಕ್ಸ್ ಕೂಡ ಮಾಡ್ಬೋದು. ಸೊ ಮೊದಲನೇ ಬಾರಿ ನಮ್ಮ ಒಂದು ಚಾನಲ್ ಏನಾದರೂ ನೋಡ್ತಾ ಇತ್ತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ಈ ಒಂದು ಐಫೋನನ್ನು ಅನ್ಬಾಕ್ಸ್ ಮಾಡೋಣ. ಆಲ್ರೆಡಿ ಫ್ಲಿಪ್ಕಾರ್ಟಿಂದ ಪರ್ಚೇಸ್ ಮಾಡಿದಾಗ ಅಲ್ಲೇ ಓಪನ್ ಮಾಡಿ ತೋರಿಸ್ತಾರೆ, ಬಿಕಾಸ್ ಆ ಒಂದು ಫೋನು ಡ್ಯಾಮೇಜ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಅದಕ್ಕೆ ಈ ಒಂದು ಪೇಪರನ್ನು ಆ ಒಂದು ಡೆಲಿವರಿ ಬಾಯ್ ಅರ್ದಿ ಬಿಸಾಕ್ದ ಈ ಥರ. ನೆಕ್ಸ್ಟ್ ಈ ಒಂದು ಫೋನ್ನ ಬಾಕ್ಸಿನ ವಿಚಾರಕ್ಕೆ ಬರೋದಾದರೆ, ನಾರ್ಮಲಾಗಿ ಆ್ಯಂಡ್ರಾಯ್ಡ್ಗೆ ನಿಮ್ಗೆ ಯಾವ ಥರ ಬಾಕ್ಸ್ ಬರುತ್ತೋ ಅದೇ ರೀತಿ ಒಂದು ಬಾಕ್ಸಲ್ಲಿ ಬರುತ್ತೆ, ಯಾವುದೇ ರೀತಿ ಬಾಕ್ಸಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ. ಆಮೇಲೆ ಮೇಲ್ಗಡೆ ನಿಮಗೆ ಐಫೋನ್ದು ಒಂದು ಫೋಟೋ ಹಾಕಿರ್ತಾರೆ, ಇಲ್ಲಿ ಯಾವ ಕಲರ್ ಇರುತ್ತೋ ಅದೇ ಕಲರ್ ಫೋನ್ ಒಡೆ ಇರುತ್ತೆ. ಬಟ್ ಆ್ಯಂಡ್ರಾಯ್ಡಲ್ಲಿ ಹಂಗಿರಲ್ಲ, ಹಿಂದೆಗಡೆ ಕಲರು ಮತ್ತು ವೇರಿಯಂಟ್ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ಬಟ್ ಇದಕ್ಕೆ ಇಲ್ಲಿ ಫ್ರಂಟಲ್ಲಿ ಏನು ಕಲರ್ ಬರುತ್ತೋ, ಏನು ಡಿಸೈನ್ ಬಂದಿರುತ್ತೋ ಅದೇ ಒಂದು ಡಿಸೈನ್ ಒಳಗಡೆ ಕೂಡ ಇರುತ್ತೆ. ಇನ್ನು ಆಪಲ್ದು ಲೋಗೋ ಇರುತ್ತೆ ಸುತ್ತ ನಿಮಗೆ, ಸೊ ಕಾಣಿಸ್ತಾ ಇಲ್ಲ ಸ್ಕ್ರೀನಲ್ಲಿ, ಬಟ್ ಎಲ್ಲ ಸೈಡು ನಿಮಗೆ ಈ ಥರ ಒಂದು ಆಪಲ್ ಲೋಗೋ ಇರುತ್ತೆ. ಆಮೇಲೆ ಸೈಡಲ್ಲಿ ನಿಮಗೆ ಆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಆದಂಥ ಡೇಟು, ಆಮೇಲೆ ಆ ಬ್ಯಾಟ್ರಿ ಕೆಪಾಸಿಟಿ, ಆಮೇಲೆ ಎಷ್ಟು ಜಿ ಬಿಯ ವೇರಿಯಂಟು, ಆಮೇಲೆ ಎಷ್ಟು ರೂಪಾಯಿ, ಇಲ್ಲಿ ನನಗೆ 60,000 ರೂಪಾಯಿ ಅಂತ ಹಾಕೋರೆ. ಸೊ ನಿಮಗೆ ಬೇರೆ ಬೇರೆ ಮಾಡೆಲ್ಸ್ಗೆ ಬೇರೆ ಬೇರೆ ಅಮೌಂಟನ್ನು ಹಾಕಿರ್ತಾರೆ. ಇನ್ನು ಬ್ಯಾಕ್ ಸೈಡಲ್ಲಿ ಎಲ್ಲಿಂದ ಬಂದಿದೆ, ಐ ನಂಬರು, ಆಮೇಲೆ ಸಿಮ್ ಟೂದು ಐ ನಂಬರು, ಎಲ್ಲವನ್ನು ಕೂಡ ಈ ಒಂದು ಬಾಕ್ಸ್ ಮೇಲೆ ಬರೆದಿರ್ತಾರೆ. ಇಲ್ಲೊಂದು ಕ್ಯೂ ಆರ್ ಕೋಡ್ ಕೂಡ ಇರುತ್ತೆ, ಅದನ್ನು ಕೂಡ ಸ್ಕ್ಯಾನ್ ಮಾಡಿ ಅಫಿಷಿಯಲ್ ಆಪಲ್ ಪ್ರಾಡಕ್ಟ್ ಇಲ್ವಾ ಅಂತಲೂ ಕೂಡ ಚೆಕ್ ಮಾಡ್ಕೋಬಹುದು. ನೆಕ್ಸ್ಟ್ ಈ ಒಂದು ಬಾಕ್ಸ್ನ ನೀವು ಈ ಥರ ಹಿಂಗಿದ್ರೆ ಹಿಂಗೆ ಸ್ವೈಪ್ ಅಪ್ ಮಾಡಬೇಕು. ಸೊ ಈ ಥರ ಬಾಕ್ಸಲ್ಲಿ ಬ್ಯಾಕ್ ಸೈಡಲ್ಲಿ ಏನೂ ಇರಲ್ಲ, ಇಲ್ಲಿ ನಿಮಗೆ ಕ್ಯಾಮ್ರಾಗೋಸ್ಕರ ಒಂದು ಸ್ವಲ್ಪ ಈ ಥರ ಒಂದು ಬಾಕ್ಸ್ ಥರ ಕೊಟ್ಟಿರ್ತಾರೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ಬಾಕ್ಸ್ನ ಕೆಳಗಡೆ ಇಟ್ಟು ಈ ಒಂದು ಫೋನನ್ನು ನೋಡಿ. ಸೊ ನಾನು ಪರ್ಚೇಸ್ ಮಾಡಿರುವಂಥದ್ದು ವೈಟ್ ಕಲರ್ ಫೋನು, ಅದಕ್ಕೋಸ್ಕರ ನಿಮಗೆ ಈ ಒಂದು ವೈಟ್ ಕಲರ್ ಫೋನು ಬಂದಿದೆ. ಈ ಒಂದು ವೈಟ್ ಕಲರ್ ಫೋನು ಬ್ಯಾಕ್ ಸೈಡಿಂದ ನೋಡೋಕ್ಕೆ ಈ ಥರ ಕಾಣುತ್ತೆ. ಬ್ಯಾಕ್ ಸೈಡಲ್ಲಿ ಯಾವುದೇ ರೀತಿ ಒಂದು ಪೇಪರ್ ಗಿಪ್ಪರ್ ಏನು ಅಂಟಿಸಿರಲ್ಲ. ಆಮೇಲೆ ಇದು ಗ್ಲಾಸ್ ಬ್ಯಾಕು, ಬಿದ್ದರೂ ಕೂಡ ಏನಾಗಲ್ಲ, ಯೂಶಲಿ ಜೋರಾಗಿ ಎತ್ತಾಕಿದ್ರೆ ಒಡೆದೋಗುತ್ತೆ. ಇಲ್ಲೇನು ಕಾಣ್ತಾ ಇದೆ, ಇದು ಕಂಪ್ಲೀಟ್ ಗ್ಲಾಸು. ಸೊ ಆಮೇಲೆ ಕ್ಯಾಮ್ರಾಗೂ ಅಷ್ಟೇ, ನಿಮಗೆ ಒಂದು ಬಂಪ್ ಇರುತ್ತೆ, ಅಲ್ಲೂ ಕೂಡ ಎಕ್ಸ್ಟ್ರಾ ಮತ್ತೊಂದು ಕೋಟಿಂಗನ್ನು ಕೊಟ್ಟಿರ್ತಾರೆ, ಇದೇ ಬೇರೆ ಗ್ಲಾಸು, ಇದೇ ಬೇರೆ ಗ್ಲಾಸು. ಆಮೇಲೆ ಕ್ಯಾಮ್ರಾ ಸುತ್ತ ನಿಮಗೆ ಒಂದು ರೌಂಡ್ಗೆ ಇರುತ್ತೆ ಸ್ಟೀಲ್ದು, ಇನ್ ಕೇಸ್ ಕ್ಯಾಮ್ರಾ ಡ್ಯಾಮೇಜ್ ಆಗಬಾರ್ದು ಅಂತ. ಇನ್ನೂ ಎಕ್ಸ್ಟ್ರಾ ಪ್ರೊಟೆಕ್ಷನ್ ಬೇಕು ಅಂದರೆ ನೀವು ಅದ್ರ ಮೇಲ್ಗಡೆ ಒಂದು ಕವರ್ ಬರುತ್ತೆ, ಅದನ್ನು ಕೂಡ ಹಾಕೊಬೋದು. ಸೊ ಏನೋ ಮುಖ್ಯವಾಗಿ ಈ ಒಂದು ಆಪಲ್ ಲೋಗೋ, ಸೊ ಈ ಒಂದು ಆಪಲ್ ಲೋಗೋಗೋಸ್ಕರನೇ ನಾವು ಅಷ್ಟೊಂದು ಅಮೌಂಟನ್ನು ಕೊಡಬೇಕು, ಬಿಕಾಸ್ ಆ ಒಂದು ಬ್ರ್ಯಾಂಡಿನ ವ್ಯಾಲ್ಯೂಗೋಸ್ಕರನಾದರೂ ನಾವು ಅಷ್ಟು ಅಮೌಂಟನ್ನು ಕೊಡಬೇಕು. ಈ ಫೋನ್ಗೆ ಅಷ್ಟು ಬೆಲೆ ಇದೆಯೋ ಇಲ್ವೋ ಗೊತ್ತಿಲ್ಲ,
ಆಲ್ಮೋಸ್ಟ್ ಒಂದು 30-40% ಆಫ್ ದ ಅಮೌಂಟ್ ಈ ಒಂದು ಆಪಲ್ ಲೋಗೋಗೋಸ್ಕರನೇ ಕೊಡಬೇಕಾಗುತ್ತೆ. ಅದು ಡೆಡ್ ಅಮೌಂಟ್, ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಕೂಡ ಕೊಡಲೇಬೇಕು, ಇಲ್ಲ ಅಂದ್ರೆ ಆಪಲ್ ಪ್ರಾಡಕ್ಟ್ ನಿಮಗೆ ಸಿಗಲ್ಲ. ಸೊ ಇನ್ನು ನೆಕ್ಸ್ಟ್ ಈ ಒಂದು ಫೋನ್ ಅನ್ನ ಎತ್ಕೋಣ. ಎತ್ಕೋಬೇಕು ಅಂದ್ರೆ ನಿಮ್ಗೆ ಈ ತರ ಒಂದು ಪೇಪರ್ ಇರುತ್ತೆ, ಆ ಒಂದು ಪೇಪರ್ನ ಹಿಡ್ಕೊಂಡು ಎತ್ಕೋಬೇಕು. ಸೊ ಇನ್ನು ಫ್ರಂಟ್ ಇಂದ ನಿಮ್ಗೆ ಈ ತರ ಒಂದು ಚೀಟಿಯನ್ನ ಅಂಟಿಸಿರ್ತಾರೆ, ಒಂದು ವೈಟ್ ಕಲರ್ ಚೀಟಿ, ಆಮೇಲೆ ಅಲ್ಲೆಲ್ಲ ಬರ್ದಿರ್ತಾರೆ. ಸೊ ನೀವು ಸೈಲೆಂಟ್ ಮಾಡ್ಬೇಕಾ, ಆಮೇಲೆ ಪವರ್ ಆನ್ ಬಟನ್ ಯಾವುದು, ಸೌಂಡ್ ಕೊಡೋ ಬಟನ್ ಯಾವುದು, ಪ್ರತಿಯೊಂದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಸೊ ನೆಕ್ಸ್ಟ್ ನಿಮ್ಗೆ ಏನಾಗಿರುತ್ತೆ ಅಂದ್ರೆ ಈ ಕೆಳಗಡೆ ಒಂದು ಚಾರ್ಜಿಂಗ್ ಪೋರ್ಟ್ ಅಂತ ಕೂಡ ಮೆನ್ಷನ್ ಮಾಡಿರ್ತಾರಲ್ವಾ, ಅಲ್ಲಿಂದ ಹಿಡ್ಕೊಂಡು ಈ ತರ ಹಿಂಗೆ ಎತ್ತಬೇಕು. ಸೊ ಈ ತರ ಎತ್ತದ ತಕ್ಷಣ ನಿಮ್ಗೆ ಆ ಒಂದು ಐಫೋನ್ ಕಾಣುತ್ತೆ. ನಾನು ಆಲ್ರೆಡಿ ಈ ಒಂದು ಐಫೋನ್ ನ 3-4 ಮಂತ್ಸ್ ಯೂಸ್ ಮಾಡಿರೋದ್ರಿಂದ ಸೊ ಇದು ಆನ್ ಆಗಿದೆ. ನಿಮ್ಗೆ ತಗೊಂಡಾಗ ಆನ್ ಆಗಿರಲ್ಲ, ಆಫ್ ಆಗಿರುತ್ತೆ. ಸೆಟಪ್ ಅನ್ನ ಮಾಡಬೇಕು, ಒಂದು ಹಾಫ್ ಅನ್ ಅವರ್ ತಗೊಳುತ್ತೆ. ನಿಮ್ಮ ಒಂದು ಗೂಗಲ್ ಅಕೌಂಟು, ಆಪಲ್ ಐ ಡಿ, ಪ್ರತಿಯೊಂದನ್ನು ಕೂಡ ಲಾಗಿನ್ ಆಗಿ OTP ಬರುತ್ತೆ, ವೈಫೈ ಕನೆಕ್ಟ್ ಮಾಡಬೇಕಾಗುತ್ತೆ. ಸೊ ಎಲ್ಲ ಒಂದು ಸೆಟಪ್ ಅನ್ನ ನೀವು ಕೂಡ ಮಾಡಾಯ್ತಲೇ ಈ ತರ ನಿಮ್ಗೆ ಆ ಒಂದು ಫೋನು ಕಾಣಿಸುತ್ತೆ. ಸೊ ಆ ಒಂದು ಫೋನಿನ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೆ ಈ ಒಂದು ಫೋನ್ ಅನ್ನ ಸೈಡ್ ಅಲ್ಲಿ ಇಟ್ಟು ಬೇರೆ ಏನ್ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಇದ್ರೊಳಗಡೆ ಒಂದು ಚಾರ್ಜಿಂಗ್ ವೈರ್ ಅನ್ನ ಕೊಡ್ತಾರೆ. ಟೈಪ್ ಸಿ ಇಂದ ಲೈಟ್ನಿಂಗ್ ಪೋರ್ಟ್ಗೆ ಈ ಒಂದು ವೈರ್ ಇರುತ್ತೆ. ಆ ಒಂದು ವೈರ್ನು ಕೂಡ ಈ ತರ ನೀವು ಓಪನ್ ಮಾಡ್ಬೋದು. ಒಂದು ಸ್ಟಿಕ್ಕರ್ ಟೈಪ್ ಅಂಟಿಸಿರ್ತಾನೆ, ಅದನ್ನ ಸುತ್ತ ಬಿಚ್ಚಿತು ಅಂದ್ರೆ ನಿಮ್ಗೆ ಈ ಒಂದು ಪೇಪರ್ ಆಚೆ ಬರುತ್ತೆ. ಅದಾದ್ಮೇಲೆ ನಿಮ್ಗೆ ಈ ಒಂದು ಲೈಟ್ನಿಂಗ್ ಕೇಬಲ್ಲು ಆಚೆ ಬರುತ್ತೆ. ಈ ಒಂದು ಲೈಟ್ನಿಂಗ್ ಕೇಬಲ್ ಅಲ್ಲಿ ನಿಮ್ಗೆ ಒಂದು ಮೈಕ್ರೋ ಕಂಟ್ರೋಲರ್ ನ ಹಾಕಿರ್ತಾರೆ. ಅದೇನ್ ಮಾಡುತ್ತೆ ಅಂದ್ರೆ ನಿಮ್ಮ ಒಂದು ಚಾರ್ಜಿಂಗ್ ಪೋರ್ಟ್ ಅಲ್ಲಿ ಇರುವಂತಹ ಬ್ಯಾಟ್ರಿ ಟೆಂಪರೇಚರ್, ಆಮೇಲೆ ಆ ಒಂದು ಸಾಕೆಟ್ ಅಲ್ಲಿ ಬರ್ತಾ ಇರುವಂತಹ ಟೆಂಪರೇಚರ್ ನ ಮಾನಿಟರ್ ಮಾಡಿ ನಿಮ್ಮ ಒಂದು ಮೊಬೈಲ್ ನ ಚಾರ್ಜ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಐಫೋನ್ ಏನಾದ್ರೂ ಇತ್ತು ಅಂದ್ರೆ ಈ ತರ ಒರಿಜಿನಲ್ ಚಾರ್ಜರ್ ಅಡಾಪ್ಟರ್ ಹಾಗೆ ಚಾರ್ಜಿಂಗ್ ಕೇಬಲ್ ನ ಯೂಸ್ ಮಾಡಿ, ಯಾವುದೇ ರೀತಿ ಥರ್ಡ್ ಪಾರ್ಟಿ ಕೇಬಲ್ ಗಳನ್ನ ಯೂಸ್ ಮಾಡಕ್ ಹೋಗ್ಬೇಡಿ. ಥರ್ಡ್ ಪಾರ್ಟಿ ಕೇಬಲ್ ನ ಯೂಸ್ ಮಾಡಿದ್ರೂ ಕೂಡ ಚಾರ್ಜ್ ಆಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದ್ರೆ ಆ ಒಂದು ಎಕೋ ಸಿಸ್ಟಮ್ ಹಾಳಾದಾಗ ಬ್ಯಾಟ್ರಿ ಮೇಲೆ ಎಫೆಕ್ಟ್ ಆಗುತ್ತೆ. ನೀವು 1,000 ರೂಪಾಯಿ ಕೊಟ್ಟು ಒಂದು ವೈರ್ ನ ತಗೋಬೇಕಾ ಅಂತ ಥಿಂಕ್ ಮಾಡ್ತು ಅಂದ್ರೆ ಬ್ಯಾಟ್ರಿ ಹಾಳಾಯ್ತು ಅಂದ್ರೆ ನಿಮ್ಗೆ 5,000 ರೂಪಾಯಿ, 6,000 ರೂಪಾಯಿ, 10,000 ರೂಪಾಯಿ ಈ ತರ ಖರ್ಚಾಗುತ್ತೆ. ಸೊ ಅದ್ರ ಬದಲು ಇದಕ್ಕೆ 1,000 ಕೊಡೋದೆ ಬೆಟರ್. ಸೊ ಅದಕ್ಕೋಸ್ಕರ ಅಫಿಷಿಯಲ್ ಆಗಿ ಕೊಟ್ಟಿರುವಂತಹ ವೈರ್ಸ್ ನ ಯೂಸ್ ಮಾಡಿ. ಕಳ್ದೋಯ್ತು ಅಂದ್ರೆ ಹೊಸದ್ ತಗೊಳ್ಳಿ, ಅಥವಾ ಹಾಳಾಯ್ತು ಅಂದ್ರೆ ನಿಮ್ಗೆ ಅಫಿಷಿಯಲ್ ಆಪಲ್ ಪ್ರಾಡಕ್ಟೇ ಬರುತ್ತೆ, ಅದನ್ನೇ ತಗೊಳ್ಳಿ. ಬಟ್ ಸ್ವಲ್ಪ ದುಡ್ಡು ಜಾಸ್ತಿ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಇದನ್ನೆಲ್ಲ ಸೈಡ್ ಅಲ್ಲಿ ಇಟ್ಟು ಇಲ್ಲೊಂದು ನಿಮ್ಗೆ ಒಂದು ಡಿಸೈನ್ ಬೈ ಆಪಲ್ ಇನ್ ಕ್ಯಾಲಿಫೋರ್ನಿಯಾ ಅಂತ ಒಂದು ಚಿಕ್ಕ ಒಂದು ಬಾಕ್ಸ್ ಕೊಟ್ಟಿರ್ತಾರೆ. ಅಲ್ಲಿ ನಿಮ್ಗೆ ಸಿಮ್ ಎಜೆಕ್ಟಿಂಗ್ ಟೂಲ್ ಕೊಟ್ಟಿರ್ತಾರೆ. ಅಂದ್ರೆ ಇದ್ರಲ್ಲಿ ಗೊತ್ತಾಗ್ತಾ ಇದೆ, ನನ್ನ ತಗೊಂಡಿರುವಂತ ಫೋನ್ ಅಲ್ಲಿ ಸಿಮ್ ಕೂಡ ಹಾಕ್ಬೋದು. ಸೊ ಇತ್ತೀಚೆಗೆ ಬರ್ತಾ ಇರುವಂತಹ ಮೊಬೈಲ್ ಅಲ್ಲಿ ಸಿಮ್ ಹಾಕಕ್ಕಾಗಲ್ಲ, ಬಟ್ ನಾನ್ ತಗೊಂಡಿರುವಂತಹ ಮಾಡೆಲ್ ಅಲ್ಲಿ ಸಿಮ್ ಕೂಡ ಹಾಕ್ಬೋದು. ಜೊತೆಗೆ ಒಂದು ಸಿಮ್ ಎಲೆಕ್ಟ್ರಾನಿಕ್ ಸಿಮ್ ಅಂದ್ರೆ ಈ ಸಿಮ್ ನು ಕೂಡ ಹಾಕ್ಬೋದು, ಒಂದು ನಿಮ್ಗೆ ಫಿಸಿಕಲ್ ಸಿಮ್ ನು ಕೂಡ ಹಾಕ್ಬೋದು. ಎರಡು ಸಿಮ್ ಗಳನ್ನ ಹಾಕ್ಬೋದು, ಬಟ್ ಎರಡು ಫಿಸಿಕಲ್ ಸಿಮ್ ನ ಹಾಕಕ್ಕಾಗಲ್ಲ, ಅಥವಾ ಮೆಮೊರಿ ಕಾರ್ಡ್ ನು ಕೂಡ ಹಾಕಕ್ಕಾಗಲ್ಲ. ಸೊ ಮೆಮೊರಿ ಕಾರ್ಡು ಹಾಕಕ್ಕಾಗಲ್ಲ, ಎಕ್ಸ್ಟ್ರಾ ಒಂದು ಸಿಮ್ ಕೂಡ ಹಾಕಕ್ಕಾಗಲ್ಲ. ಸೊ ಎರಡೂ ಕೂಡ ನೀವು ಆನ್ಲೈನ್ ಮುಖಾಂತರ ಕಂಟ್ರೋಲ್ ಮಾಡ್ಬೋದು. ನಿಮ್ಗೆ ಮೆಮೊರಿ ಕಾರ್ಡ್ ಬೇಕು ಅಂದ್ರೆ ಐ ಕ್ಲೌಡ್ ಅಂತ ಇರುತ್ತೆ, ಅಲ್ಲಿ ನೀವು ಪರ್ಚೇಸ್ ಅನ್ನ ಮಾಡ್ಬಿಟ್ಟು ಸಬ್ಸ್ಕ್ರಿಪ್ಷನ್ ಬೇಸಿಸ್ ಅದನ್ನ ತಗೊಂಬೋದು. ಇಲ್ಲ ಅಂದ್ರೆ ನೀವು ಸಿಮ್ ಬೇಕೇ ಬೇಕು ಅಂದ್ರೆ ಆನ್ಲೈನ್ ಅಲ್ಲಿ ಸಿಮ್ ಬರುತ್ತೆ, ಅಂದ್ರೆ ಈ ಸಿಮ್ ಅಂತ ಬರುತ್ತೆ, ಅದನ್ನು ಕೂಡ ನೀವು ಆಕ್ಟಿವೇಟ್ ಮಾಡ್ಕೋಬಹುದು. ಆಮೇಲೆ ಒಂದು ಆಪಲ್ ಸ್ಟಿಕ್ಕರ್ ಎಲ್ಲಾದ್ರೂ ಅಂಟಿಸ್ಕೊಳಂಗಿದ್ರೆ ಅಂಟಿಸ್ಕೊಳ್ಳಿ ಅಂತ. ಆಮೇಲೆ ಆಪಲ್ ದು ವ್ಯಾರಂಟಿ ಕಾರ್ಡು ನೋಡಿ ಎಷ್ಟು ಚಿಕ್ಕಿರುತ್ತೆ. ಸೊ ಆಮೇಲೆ ಯೂಸರ್ ಮ್ಯಾನ್ಯುಯಲ್ ಇಷ್ಟೇ ಚಿಕ್ಕ ಚಿಕ್ಕ ಕೊಟ್ಟಿರ್ತಾನೆ, ಎಲ್ಲಾನು ಕೂಡ ಈ ಒಂದು ಸಣ್ಣ ಬಾಕ್ಸ್ ಒಳಗಡೆ ಈ ತರ ಜೋಡಿಸಿ ಮಡಗಿರ್ತಾನೆ. ನೀವು ಆಪಲ್ ಪ್ರಾಡಕ್ಟ್ ತಗೋತು ಅಂದ್ರೆ ಎಲ್ಲಾ ಪ್ರಾಡಕ್ಟ್ಗೂ ಇದೇ ರೀತಿ ಒಂದು ಬಾಕ್ಸ್ ಬರುತ್ತೆ. ಬೇಕಾದ್ರೆ ನಾನು ಇನ್ನೊಂದು ಆಪಲ್ ಪ್ರಾಡಕ್ಟ್ನ ಈಗ ಅನ್ಬಾಕ್ಸ್ ಮಾಡಿ ಅದರಲ್ಲೂ ಕೂಡ ತೋರಿಸ್ತೀನಿ. ಸೊ ಆಮೇಲೆ ಈ ಬಾಕ್ಸ್ ಅಲ್ಲಿ ಬೇರೆ ಏನು ಇರಲ್ಲ, ಇಷ್ಟೇ ನೋಡಿ, ತುಂಬಾ ಚಿಕ್ಕದು. ನಿಮ್ಗೆ ನೋಡ್ತಾ ಇರ್ಬೋದು 1 ಇಂಚು ಇಲ್ಲ, ಇದು 1 ಇಂಚ್ಗಿಂತ ಕಡಿಮೆ ಇದೆ, ಇಷ್ಟು ಚಿಕ್ಕ ಬಾಕ್ಸು ನಿಮಗೆ ಕೊಡ್ತಾನೆ. ನೀವು ಯಾವುದೇ ಫೋನ್ ತಗೊಂಡ್ರು ಅಷ್ಟೇ, ಇತ್ತೀಚೆಗೆ ಬರ್ತಾ ಇರುವಂತಹ ಫೋನ್ ನ ತಗೊಂಡ್ರೆ ಚಾರ್ಜರ್ ಕೊಡಲ್ಲ, ಅಂದ್ರೆ ಅಡಾಪ್ಟರ್ ಬರುತ್ತಲ್ವಾ, ಆ ಅಡಾಪ್ಟರ್ನ ಕೊಡಲ್ಲ, ಎಕ್ಸ್ಟ್ರಾ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಬೇಕು. ಆ ಒಂದು ವೈರ್ನ ಮಾತ್ರ ಕೊಡ್ತಾರೆ, ನೆಕ್ಸ್ಟ್ ಅದನ್ನು ಕೂಡ ಕೊಡಲ್ಲ, ನಿಲ್ಲಿಸ್ಬಿಡ್ತಾರೆ. ಸೊ ಹೇಗಿತ್ತು ನಮ್ಮ ಒಂದು ಫೋನು, ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನೀವು ವಿಡಿಯೋಸ್ನ ನೋಡಿದ್ರಿಂದಾನೆ ಆ ಒಂದು ಫೋನ್ನ ಪರ್ಚೇಸ್ ಮಾಡಕ್ ಸಾಧ್ಯ. ಈ ಒಂದು ವಿಡಿಯೋನು ಕೂಡ ಇಲ್ಲಿವರೆಗೂ ನೋಡಿದ್ದೀರಾ ಅಂದ್ರೆ ಈ ಒಂದು ಫೋನ್ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಏನನ್ನಿಸ್ತು ಈ ಒಂದು ಫೋನ್ ಬಗ್ಗೆ, ಆಪಲ್ ಪ್ರಾಡಕ್ಟ್ನ ತಗೋಬೇಕಾ ತಗೋಬಾರ್ದ, ಯಾವ ರೀತಿ ಇರುತ್ತೆ ಆ ಒಂದು ಫೀಲು, ಅಥವಾ ಯಾರಾದರೂ ಆಪಲ್ನ ಯೂಸ್ ಮಾಡ್ತಾ ಇತ್ತು ಅಂದ್ರೆ ಏನಾದರೂ ಡಿಸ್ಅಡ್ವಾಂಟೇಜ್ ಇತ್ತು ಅಂದ್ರೂ ಕೂಡ ಕಮೆಂಟ್ ಮಾಡಿ.
ಆಮೇಲೆ ಏನಾದರೂ ಅಡ್ವಾಂಟೇಜ್ ಇತ್ತು, ನಾನು ಆಪಲ್ ಫೋನ್ನ ತೊಗೊಂಡ್ಮೇಲೆ ಈ ಒಂದು ಕೆಲಸ ನನಗೆ ಈಸಿ ಆಯಿತು ಅನ್ನೋ ಥರ ಏನಾದರೂ ಇತ್ತು ಅಂದರೂ ಕೂಡ ಕಮೆಂಟ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. ಸೊ ಬಾಯ್ ಬಾಯ್.